ಓಹೋ ಅಮ್ಮಯ್ಯ ಯಾವುದೋ ದೊಡ್ಡ ಹಾಸ್ಪಿಟ್ಲ್ ಇದ್ದಂಗದ. ಹೇಳಿದ್ರು ನಮ್ಮವ್ರ ಬಾ ನಮ್ಮೂರವ್ರ ಆ ಮುನ್ಸಾಮಿ 8 ನಿಲಕ್ಕೆ ಕರ್ಕೊಂಬಂದಿದ್ದಂತೆ. ಚೆನ್ನಾಗಿ ನೋಡಿದ್ರಂತಪ್ಪ. ಹಾಸ್ಪಿಟ್ಲ್ ಬಲೆ ಚೆನ್ನಾಗದೆ ಪೋ. ಚೆನ್ನಾಗೇನದೆ. ಕಾಸುಗಳು ಎಷ್ಟು ತಕ್ಕಂತಾರ ಏನೋ. ಎಷ್ಟನ ತಕೊಂಡ್ಲಿ ಅಂದಂಗೆ ಯಾರು ಕೇಳೋದಿಲ್ಲ ಇವಾಗ. ಅಲ್ಲೋಣ ಅಮ್ಮ ಏನಿಲ್ಲ. ನಮಸ್ಕಾರ ಮೌ. ಹಲೋ ಸರ್, ವೇರ್ ಆರ್ ಯು ಫ್ರಮ್? ಹೇಳಮ್ಮ ಮೌ, ಕನ್ನಡದಾಗ ಹೇಳ. ಏನು ಒಳ್ಳೆ ಇಂಗ್ಲೆಂಡಿಂದ ಬಂದಂಗೆ ಆಡ್ತೀಯಾ? ಸಾರಿ ಸರ್, ನೀವೇನ ಪೇಷಂಟು? ನನಗಲ್ಲ ಮೇಡಮ್ ನವ್ರೆ, ನನ್ನ ಮೆನ್ಸಿರ್ಕ ಮೊಣಕಾಲುಗಳು ನೋವು. ಪೇಷಂಟ್ ಹೆಸರು ಮಾ? ಐದು ನಿಮಿಷ ವೇಟ್ ಮಾಡಿ, ನಾನು ಕರೀತೀನಿ. ಮೇಡಮ್ ನವ್ರೆ, ಏನು ತಪ್ಪು ತಿಳ್ಕೊಂಬೇಡ್ರಿ. ನೀವು ನೋಡಕ್ಕೆ ಸಖತ್ತಾಗಿ ಕಾಣಿಸ್ತೀವಿ. ನಿಮ್ಮ ಫೋನ್ ನಂಬರ್ ಇದ್ರೆ ಕೊಡ್ರಿ. ನಮ್ಮ ಮಿನ್ಸ್ ನಾವಾಗ ಅವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರ್ತಾ ಇರ್ತೀನಲ್ಲ, ಏನು ಥರ ಬೇಕಾಗ್ತದೆ ಇರಲಿ. ಒಂದು 2-3 ವರ್ಷನಿಂಕ ಮೊಣಕಾಲ್ಗಳು ಶಾನ ನೋವು ಸರ್. ಮೆಟ್ಲುಗಳು ಎಕ್ಕಕ್ಕಾಗಲ್ಲ, ಕೆಳಗೆ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ, ತಪ್ಪೆಗಳು ಬಾಚಕ್ಕಾಗಲ್ಲ, ಹಸುಗಳಿಗೆ ಏನು ಮೇವು ತರಕ್ಕೆ ಕೂಡ ಆಗಲ್ಲ ಸರ್ ನನ್ನ ಕೈಯಾಗ. ಅಷ್ಟು ಬಾಧೆ ಆಗ್ತದೆ. ಹ್ಞೂ ಸರ್, ಶಾನೆ ಬಾಧೆ ಆಗೋಗ್ಬಿಟ್ಟೆ ಸರ್. ಯಾವಾಗ ನೋಡು ಮೊಣಕಾಲು ನೋವುಗಳು ಅಂತ ಮೊಣಕಾಲು ಇಟ್ಕೊಂಡಿರ್ತಾಳೆ. ನಾನು ಅವಾಗ ಮಾತಾಡ್ಸೋಕ್ಕೆ ಆಗಲ್ಲ ಸರ್. ಸರಿಗ ಊಟ ಮಾಡಿ ನೆಮ್ಮದಿಯಾಗಿ ಅದೆಷ್ಟು ದಿನಗಳಾಗೋಗ್ಬಿಟ್ಟವ ಗೊತ್ತಿಲ್ಲ ಸರ್. ಯೋಚನೆ ಮಾಡಬೇಡಿ, ನಿಮ್ಮ ಸಮಸ್ಯೆ ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಇದೆ. ಸೊ ನಮ್ಮಲ್ಲಿ ಪ್ಲಾಸ್ಮಾ ಥೆರಪಿ ಅಂತ ಮಾಡ್ತೀವಿ ನಿಮಗೆ. ಇದರಲ್ಲಿ ಯಾವುದೇ ಥರದ ಸಮಸ್ಯೆ ಏನೂ ಆಗಲ್ಲ ನಿಮಗೆ. ಸೊ ಟ್ರೀಟ್ಮೆಂಟ್ ಆಗಿದ ತಕ್ಷಣ ನಿಮ್ಮ ಕೆಲಸ ನೀವು ಆರಾಮಾಗಿ ಮಾಡ್ಕೊಬೋದು. ಇವಾಗ ಅದೇನೋ ಪ್ಲಾಜಾ ಅದೇನೋ ಥೆರಪಿ ಹೇಳಿದ್ರಲ್ಲ, ಅವೆಲ್ಲ ಮಾಡಿಸ್ಕೊಂಡ್ರೆ ನಾನು ಎಷ್ಟು ದಿನ ಕೆಲಸ ಮಾಡ್ಕೊಬೋದು ಮನೆಗ? ಒಂದು 2-3 ದಿನ ರೆಸ್ಟಲ್ಲಿ ಇದ್ದರೆ ಸಾಕು. ಆಮೇಲೆ ನಿಮ್ಮ ಕೆಲಸ ನೀವು ಆರಾಮಾಗಿ ಮಾಡ್ಕೊಬೋದು. ಆಮೇಲೆ ಏನಿಲ್ಲ, ಒಂದೋಗಿ 9 ಆಗ್ಬಿಟ್ರೆ ಬಲೆ ಕಷ್ಟ ಸರ್. ಮನ್ಯಾಗ ಎಲ್ಲ ಕೆಲಸ ನಾನೇ ಮಾಡಬೇಕು. ಅದಕ್ಕೆ ಏನು ಯೋಚನೆ ಮಾಡಬೇಡಿ ಅಮ್ಮ. ಈ ಪ್ಲಾಸ್ಮಾ ಮಾಡೋದು ನಿಮ್ಮ ರಕ್ತದಿಂದನೇ ತೊಗೊಂಡು ನಾವು ಪ್ಲಾಸ್ಮಾ ಅಂತ ಮಾಡೋದು. ಸೊ ಇದಕ್ಕೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸು ಏನೂ ಇರೋದಿಲ್ಲ. ಸೊ ಟ್ರೀಟ್ಮೆಂಟ್ ಆಗಿದ ತಕ್ಷಣ ಆರಾಮಾಗಿ ನಿಮ್ಮ ಕೆಲಸ ನೀವು ಮಾಡ್ಕೊಬೋದು. ಏನು ಯೋಚನೆ ಮಾಡಬೇಡಿ. ಅಮ್ಮಯ್ಯ, ಇನ್ನೇನೋ ಕಾಲು ನೋವುಗಳೆಲ್ಲ ಮೇಲಾಗೋತದೆ. ಹೋಗೋಣ ಎಲ್ಲಿಕ? ನೀವು ಅಯ್ಯೋ ನಿನ್ ಕಟ್ಕೆ ಬಾ. ಅಮ್ಮಯ್ಯ ಪರವಾಗಿಲ್ಲ, ಟ್ರೀಟ್ಮೆಂಟ್ ಕೊಟ್ಮೇಲೆ ಪರವಾಗಿಲ್ಲಪ್ಪ. ಇದ್ಯಾವ್ದು ಗೌನ್ ಹಾಕ್ಬಿಟ್ಟವ್ರೆ? ಅದೇ ಇಂಜೆಕ್ಷನ್ ಕೊಡಕ್ ಹಾಕಿದ್ರು. ಚೆನ್ನಾಗದ್ ಗೌನು. ಎಮ್ಮಿಗ್ಲತ್ರ ಸಗಣಿ ತಕ್ಕತದ. ಏನ್ ಮಾತುಗಳು ಹೇಳ್ತೀಯ ನೋಡು. ನಡಿ ಹೋಗೋಣ.